ರಕ್ಷಿತ್ ತೀರ್ಥಳ್ಳಿ ಅವರ ಮೊದಲ ಪ್ರಯತ್ನ, ಕಥೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಎಲ್ಲವನ್ನು ಮಾಡಿ ಅದ್ಭುತವಾದಂತಹ ಒಂದು ಕನ್ನಡ ಸಿನಿಮಾವನ್ನು ಕನ್ನಡ ಜನತೆಗೆ ಕೊಡಬೇಕು ಅಂತ ಹೊರಟಿದ್ದಾರೆ. ಟ್ರೈಲರ್ ನಿಜವಾಗ್ಲೂ ಚೆನ್ನಾಗಿದೆ. ಅವರು ತಗೊಂಡಿರೋ ಶಾರ್ಟ್ಸು, ಕಟ್ ಮಾಡಿರೋ ರೀತಿ, ಎಡಿಟ್ ಆಗಿರುವ ಪ್ರತಿಯೊಂದು ಶಾರ್ಟ್ಗಳನ್ನು ಜೋಡಣೆ ಮಾಡಿರುವಂತಹ ಒಂದು ರೀತಿ, ಇದೆಲ್ಲ ಇಡೀ ಚಲನಚಿತ್ರವನ್ನು ಕೂತು ನೋಡಬೇಕು ಅನ್ನುವ ಕುತೂಹಲ ಮೂಡಿಸುತ್ತೆ. ಈ ಸಬ್ಜೆಕ್ಟು ಅವ್ರು ಆಯ್ಕೆ ಮಾಡಿಕೊಂಡಿರೋದು ಬಹಳ ಅದ್ಭುತವಾಗಿದೆ. ಅಂದರೆ ಕಾಡನ್ನು ಒತ್ತುವರಿ ಮಾಡಿಕೊಡೋದು, ಜನಸಾಮಾನ್ಯರು ಅಥವಾ ದುಡ್ಡಿರೋರು, ಶ್ರೀಮಂತರು ಕಾಡುಗಳನ್ನು, ಭೂಮಿಯನ್ನು ಒತ್ತುವರಿ ಮಾಡ್ಕೊಳ್ಳೋದನ್ನು ಕೇಳಿದ್ದೇವೆ. ಆದರೆ ಒಂದು ಸರ್ಕಾರದವರೇ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಾಗ ಆ ಭೂಮಿಯಲ್ಲಿ ವಾಸವಾಗಿರುವ ಜನ ಎಲ್ಲಿಗೆ ಹೋಗಬೇಕು, ಅದೊಂದು ದೊಡ್ಡ ಯಕ್ಷ ಪ್ರಶ್ನೆಯಾಗಿ ನಮ್ಮ ಮುಂದೆ ಇದೆ. ಇದನ್ನು ಬಹಳ ಸೂಕ್ಷ್ಮವಾಗಿ ಕನ್ನಡದ ಜನತೆಗೆ ತಿಳಿಸೋದು ಕೊಟ್ಟಿದ್ದಾರೆ ರಕ್ಷಿತ್ ತೀರ್ಥಳ್ಳಿ ಅವರು. ಅವರ ಸಿನಿಮಾ ಸದ್ಯದಲ್ಲೇ ಬಿಡುಗಡೆ ಆಗುತ್ತೆ. ಪ್ರತಿಯೊಬ್ಬ ಕನ್ನಡಿಗನೂ ನೋಡಲೇಬೇಕಾದಂತಹ ಒಂದು ಚಿತ್ರ ಹೊಂಬಣ್ಣ. ದಯವಿಟ್ಟು ಬಿಡುವು ಮಾಡ್ಕೊಳ್ಳಿ, ಎಲ್ಲರೂ ಬಿಸಿ ಇರ್ತೀರ, ಬಿಡುವು ಮಾಡ್ಕೊಳ್ಳಿ. ಚಿತ್ರಮಂದಿರಗಳಿಗೆ ಹೋಗಿ ಕನ್ನಡ ಚಲನಚಿತ್ರ ಎಸ್ಪೆಷಲಿ ಹೊಂಬಣ್ಣ ನೋಡಿ.